ಕೃಷ್ಣಮೂರ್ತಿ ಅಂತ ತಾಲೂಕು ಅಧ್ಯಕ್ಷರು, ಇವರು ಪ್ರಮೋದ್ ಅಂತ ಪ್ರಧಾನ ಕಾರ್ಯದರ್ಶಿ, ಇವರು ರಾಜ್ಯ ಉಪಾಧ್ಯಕ್ಷರು. ಈಗ ನಮ್ಮ ಬೇಡಿಕೆ ಏನಂದರೆ ಕೋಳಿ ಸಾಕಾಣಿಕೆಯನ್ನು ಕೃಷಿ ಅಂತ ಮಾಡಿ ಅಂತ. ಇದುವರೆಗೂ ಅದು ಕಮರ್ಷಿಯಲ್ ಇದೆ, ಅದರಿಂದ ರೈತರಿಗೆ ಬರಬೇಕಾದಂಥ ಬೆನಿಫಿಟ್ ಈಗಿನ್ನೂ ಬರ್ತಾ ಇಲ್ಲ ನಮಗೆ. ಕೃಷಿ ಅಂತ ಕನ್ಸಿಡರ್ ಮಾಡಿದ್ರೆ ಎಲ್ಲ ಬೆನಿಫಿಟು ಕೃಷಿಗೇನು ಸಿಗುತ್ತೋ ಅದು ನಮ್ಗೆ ಸಿಗುತ್ತೆ, ಅದಾಗ್ತಾ ಇಲ್ಲ. ಈ ಕೊನೆ ಹಂತದಲ್ಲಿ ಕೃಷಿ ಅಂತ ಘೋಷಣೆ ಮಾಡಿದ್ದಾರೆ, ಬಟ್ ಮಲ್ಟಿನ್ಯಾಷನಲ್ ಕಂಪ್ನಿಯನ್ನು ಗೌರ್ಮೆಂಟ್ ಅಂಡರ್ ಬರ್ತಾ ಇಲ್ಲ. ಅದನ್ನು ರೂಲ್ಸ್ ರೆಗ್ಯುಲೇಷನ್ ಮಾಡಿ ಎಲ್ಲ ಫೈನಲಲ್ಲಿದೆ, ಅದು ಅವರು ಅದನ್ನು ಆಗೋದು ಬಿಡ್ತಾ ಇಲ್ಲ. ನೀವು ನಿಮ್ಮ ಕಡೆಯಿಂದ ಸರ್ಕಾರಕ್ಕೆ ಏನಾದರೂ ಒತ್ತಾಯ ಮಾಡೋದು ಇವ್ರ ಕಡೆಯಿಂದ ನಮ್ಮ ಶಾಸಕ ನಾವು ಆಯಾ ತಾಲೂಕು ಅಧ್ಯಕ್ಷರು ಜವಾಬ್ದಾರಿ ಕೊಟ್ಟು ಅಲ್ಲಲ್ಲೇ ಕೆಲಸ ಮಾಡ್ತಾಯಿದ್ರು. ಎಲ್ಲ ಕಡೆಯಿಂದನೂ ಪ್ರೆಷರ್ ಹೋಗ್ಬೇಕು ಸರ್ಕಾರದ ಮೇಲೆ. ನಮ್ಮ ತಾಲೂಕಲ್ಲಿ ಒಂದು 120 ಒಟ್ಟು ಒಂದು 120 ಫಾರಮ್ ಇದೆ ನಮ್ಮಲ್ಲಿ KGF ತಾಲೂಕಲ್ಲಿ. ಕೆಲಸಗಾರರು ಎಲ್ಲ ಸೇರಿಕೊಂಡು 5,000 ಜನ ಅದರಿಂದ ಜೀವನ ಮಾಡ್ತೀವಿ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಕೃಷಿಯಾಗಿ ಪರಿಗಣಿಸಬೇಕು, ಕೃಷಿ ಅಂತ ಘೋಷಣೆ ಮಾಡಿದ್ದಾರೆ, ಅದಕ್ಕೆ ಆಕ್ಟ್ ಆಗ್ತಾ ಇಲ್ಲ. ಆಕ್ಟ್ ಆದ್ರೆ ನಮ್ಗೆ ಅನುಕೂಲ ಆಗುತ್ತೆ. 2022 ಆಕ್ಟ್ ಅಂತ ಇದು ಮಾಡಿದ್ದಾರೆ, ಅದು ಅದು ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಇದುವರೆಗೂ ಕೋಳಿ ಫಾರ್ಮ್ ಸರ್ಕಾರದ ಲೆಕ್ಕಕ್ಕೆ ಇಲ್ಲ ಸರ್. ಇದುವರೆಗೂ ಕಾನೂನಾದರೆ ಅವಾಗ ನಾವು ಲೆಕ್ಕಕ್ಕೆ ಬರ್ತೀವಿ ಸರ್ಕಾರಕ್ಕೆ. ಕಂಪ್ನಿಗಳು ಓಲ್ಡು ಏನು ಸರ್ಕಾರದ ಹಿಡಿತದಲ್ಲಿ ಏನು ಕಂಪ್ನಿಗಳಿಲ್ಲ, ಹಂಗಾಗಿ ಸರ್ಕಾರದ ಹಿಡಿತಕ್ಕೆ ಬರಬೇಕು ಅಂತ ನಮ್ಮ ಉದ್ದೇಶ ರೈತರಿಗೆ. ಮೊನ್ನೆ ಬಂದು ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ನಾವು ಅದೇ ಪ್ರಕಾರವಾಗಿ ತಮ್ಮ ಜೊತೆ ಮೊದಲು ತಮ್ಮ ಇಲಾಖೆ ವತಿಯಿಂದನೇ ಏನು ಸರ್ವೆ ನಂಬರ್ 124ರಲ್ಲಿ ಜಮೀನಿಗೆ ನಾವು ಒಂದು 152 ಎಕರೆ ಇದೆ. ಕೆರೆ ಒಟ್ಟು ಸರ್ವೆ ಒಟ್ಟುದು ಕೆರೆ ಅಂತ ಅವ್ರು ಹೇಳ್ತಾರೆ. ಯಾರು? ದೂರುದಾರರು. ನಿಮಗೆ ಸಂಬಂಧಿಸಿದ ನ್ಯಾಯಾಲಯಕ್ಕೆ ದೂರು ಕೊಟ್ಟಿರೋರು 152 ಎಕರೆ. 152 ಎಕರೆ ಹೌದು ಮೇಡಮ್. ನಿಮ್ಮ ಹಳೆ ದಾಖಲೆಗೆಲ್ಲ ಕರ ಬಂದು ಬರ್ತದೆ, ಸರ್ಕಾರಿ ಕರ ಬಂದು ಬರ್ತದೆ. ಹಳೆ ಪಾಣಿಗಳು, ಆರ್ಎಮಿಟೇಷನ್ನು, ಹಳೆ ದಾಖಲೆಗಳ ಸರ್ಕಾರ ನಿಮ್ಮ ಸರ್ವೆ ರೆಕಾರ್ಡ್ ಎಲ್ಲ ಸರ್ಕಾರಿ ಕರ ಬಂದು ಬರ್ತೈತೆ. ಅದ್ರ ಪ್ರಕಾರ ಸರ್ಕಾರಿ ಕರಾವಿಗೆ ಅಲ್ಲಿನ ರೈತರು ಅರ್ಜಿಯನ್ನು ಸಲ್ಲಿಸ್ಕೊಳ್ತಾರೆ. 53, 57 ಹಾಕ್ಕೊಳ್ತಾರೆ ಅವರು. ಅದ್ರ ಪ್ರಕಾರ ಆವಾಗಿನ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕೆಲವರಿಗೆ ಸಾಗುವಳಿ ಚೀಟಿ ಸಹ ನೀಡಿದೆ. ಒಂದು 9 ಜನಕ್ಕೆ ಸಾಗುವಳಿ ಚೀಟಿ ನೀಡಿದೆ. ಇನ್ನು ಸ್ವಲ್ಪ ಬೇರೆ ಇದೆ. ಅವರು ಆ ಸಾಗುವಳಿ ಚೀಟಿ ಪ್ರಕಾರ ಅಲ್ಲೇ ತೋಟದ ಉಳು ಮನೆಗಳು, ರೇಷ್ಮೆ ಉಳು ಮನೆಗಳು ಕಟ್ಕೊಂಡು ರೇಷ್ಮೆ ತೋಟ ಮಾಡ್ಕೊಂಡು ಅವ್ರಿಗೆ ಏನು ಬೇಕೋ ಪ್ರಗತಿ ಮಾಡ್ಕೊಂಡು ಅಲ್ಲಿ ಜಮೀನೆಲ್ಲ ಅನುಭವದಲ್ಲಿರ್ತಾರೆ. ರೀಸೆಂಟಾಗಿ ಯಾವುದೋ ಒಂದು ಸಂಘಟನೆ ಹೆಸರು ಹೇಳ್ಕೊಂಡು ನಾವು ನಿಮಗೆ ಗ್ರಾಂಟ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಅವರೇ ಅಡ್ಮಿನಿಸ್ಟ್ರೇಟಿವ್ ಇದ್ದ ಹಾಗೆ ಅಮಾಯಕ ರೈತರಿಗೆ ಮೋಸ ಮಾಡಿ ನೀವು 3 ಲಕ್ಷ 4 ಲಕ್ಷ ಕೊಟ್ಟರೆ ನಾವು ನಿಮ್ಗೆ ಗ್ರಾಂಟ್ ಮಾಡಿಕೊಡ್ತೀವಿ ಅಂತ ದುಡ್ಡು ತಗೊಂಡು ಮತ್ತೆ ಅದೇನು ಫಲಿಸಿದಾಗ ಮತ್ತೆ ಇವ್ರು ದುಡ್ಡು ಕೇಳಕ್ಕೆ ಹೋದಾಗ ಮತ್ತೆ ಇವ್ರ ಮೇಲೆ ಮತ್ತೆ ನೀವು ಹೋಗಿದ್ದೀರ ಅಂತ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅವ್ರ ಮೊದಲು ಯಾರು ಇವಾಗ ಇವ್ರ ಮೇಲೆ ನ್ಯಾಯಾಲಯಕ್ಕೆ ಹೋಗವ್ರೆ ಅವ್ರ ದೊಡ್ಡಪ್ಪನೇ ಇವ್ರ ಪರವಾಗಿ ಸರ್ಕಾರಕ್ಕೆ ಅರ್ಜಿ ಬರುತ್ತಾರೆ. ಅಲ್ಲಿನ ರೈತರು ಹಾಳಾಗಿ ಹೋಗ್ತಾವ್ರೆ. ಆಗಲೇ 79, 80ರಲ್ಲಿ ನಮ್ಗೆ ಗ್ರಾಂಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಬಟ್ ಈಗ ಪ್ರೆಸೆಂಟ್ ಪಾಣಿ ಕೆರೆ ಹಂಗ ಅಂತ ಬರ್ತದೆ ಹೆಂಗ್ ಅಂತ ನನ್ಗೆ ಗೊತ್ತಿಲ್ಲ. ಮೊದಲಿಂದ ಇದ್ದು ತಮ್ಮ ತಿಳುವಳಿಕೆಗೆ ಬರದೆ ತಮ್ಮ ನಾಲೆಡ್ಜ್ ಬರುತ್ತೆ ಪಾಣಿ ಹೆಂಗೆ ಚೇಂಜ್ ಆಗ್ತದೆ ಅಂತ ಯಾರು ಕೈ ಮಾಡಿದ್ರೆ ನನಗೆ ಗೊತ್ತಿಲ್ಲ. ತಾವು ಅದನ್ನು ಉಲ್ಲೇಖ ಮಾಡಬೇಕು ಸರ್ಕಾರಕ್ಕೆ, ನಿಮ್ಮ ಸಂಬಂಧಿಸಿದ ಅಧಿಕಾರಿಗಳು ಉಲ್ಲೇಖ ಮಾಡಬೇಕು ಹೆಂಗೆ ಪಾಣಿ ಚೇಂಜ್ ಆಯಿತು. ಕೆರೆಗಳಿಗೂ ವ್ಯತ್ಯಾಸ ಕೊಡಬೇಕು. ಕೆರೆಗಳ ಯಾವುದು ನಾವೇ ಅನುಭವದಲ್ಲಿರ್ತಕ್ಕಂಥ ಯಾವುದು, ನಮಗಿರೋ ದಾಖಲೆ ಯಾವುದು, ಆಮೇಲೆ ಆ ಕಂಪ್ಲೇಂಟ್ದಾರ ವಾಸ್ತವಾಂಶ ಏನು, ಆಮೇಲೆ ತಮಗೊಂದು ಅಧಿಕಾರ ಬಂದು ನಾನು ಭಾವಿಸಿದ್ದೇನೆ. ಏನು ಭಾವಿಸಿದೆ ಗೊತ್ತಾ, ನಿಮಗೆ ಪದೇ ಇಲ್ಲಿ ಯಾರು ಕಿರಿಕಿರಿ ಕೊಡ್ತಾರೆ ತಮ್ಗೆ ಅರಿವಿದೆ ಅಂತ ನಾನು ಭಾವಿಸಿದ್ದೇನೆ. ನನಗೆ ಗೊತ್ತಿಲ್ಲ. ಅವ್ರ ಪರವಾಗಿ ನಮ್ಮ ಕೇಸನ್ನು ನೀವು ತಗೊಂಡು ನಮ್ಮ ಕೇಳಿಗೆ ಅಂತ ತಗೊಂಡು ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಯಾಕೆ ನಾವು ತಾಗ್ಲಿಕ್ಕೆ ರೆಕಮೆಂಡ್ ಮಾಡಬಾರ್ದು. ರೈತರನ್ನು ಮೋಸ ಮಾಡೋಂಥ ಸಂಘಟನೆಗಳ ಹೆಸರು ಹೇಳ್ಕೊಂಡು ಅವ್ರ ಮೇಲೆ ಆಮೇಲೆ ನಿಮಗೂ ಇದಾಗುತ್ತೆ. ರೈತರ ಮೋಸ ಆದ್ರೆ ನಿಮ್ಗೆ ಇದಾಗೆ ನಿಮಗೆ ಆ ದೇವರ ಅವಕಾಶ ಕೊಟ್ಟಿದ್ದಾರೆ, ನಮಗಿಲ್ಲ ಆ ಅವಕಾಶ. ನಿಮ್ಗೆ ಆ ದೇವರ ಅವಕಾಶ ಕೊಟ್ಟಾಗ ನಮಗೊಂದು ಸಹಾಯ ಮಾಡಿ ಅನ್ನೋದು ನಮ್ಗೆ ಹೇಳಿದೆ ಅಷ್ಟೇ. ನೀವು ಎಲ್ಲ ಫೈಲು ಪ್ರಿಪೇರ್ ಆಗಿದ್ರೆ ಅದನ್ನು ಅವಾಗ ಹೇಳಿದೆ ಮೇಡಮ್ ಅವರೇ, ನೀವು ಪ್ರಿಪೇರ್ ಆಗ್ರಿ ಅಂತ ನಾನು ಹೇಳಿದ್ದು. ಬೇರೆ ಅನ್ಯತಾ ಭಾವಿಸ್ಬೇಡ್ರಿ. ನಾವು ಯಾವತ್ತೂ ನಮ್ಮ ಕಷ್ಟಗಳನ್ನ ನಮ್ಮ ಮೇಲೆ ದೂರಿಲ್ಲ. ನಮಗೆ ನಿಮ್ಮ ಮೇಲೆ ನಮ್ಗೆ ದೂರಿಲ್ಲ. ನಮ್ಮ ಸಮಸ್ಯೆ ಇರ್ತವೆ.
ನಮ್ಮ ಸಮಸ್ಯೆ ಹೇಳ್ಕೊಂಡ್ರೆ. ಹಾಗಾಗಿ ನೀವು ಮೊದಲೇ ಈ ಕೆಲಸ ಮಾಡಿದ್ರೆ ಮೋಸ್ಟ್ಲಿ ಬರ್ತಾ ಇದ್ದಿಲ್ಲ ನಿಮಗೆ ಕ್ಯಾನ್ಸಲ್ ಮಾಡೋ ಪವರ್ ಇಲ್ಲ. ಬಟ್ ಅವ್ರಿಗೆ ಒಳ್ಳೆ ಇದು ತಿಳುವಳಿಕೆ, ನೀವು ಪ್ರಸ್ತಾವನೆ ಸಲ್ಲಿಸೋ ಪವರ್ ಇತ್ತು, ನಿಮಗೆ ಪ್ರಸ್ತಾವನೆ ಸಲ್ಲಿಸೋ ಪವರ್ ಇತ್ತು. ಬಟ್ ಈಗ ಸಲ್ಲಿಸ್ರಿ ಅಂತ ಹೇಳ್ತಾ ಇದ್ದೀರಾ, ಸಂತೋಷ. ಒಂದು ವೇಳೆ ನೀವು ಸಲ್ಲಿಸಿ ಈಗಾಗಲೇ ಇದ್ರ ಸಂಬಂಧ ಎಸಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಜೊತೆಗೆ ಮಾನ್ಯ ಸಮೇತ ಕೇಸ್ ನಡೀತಿದೆ. ಆ ರೀತಿ ಅದನ್ನು ನಾವೀಗ ಎಸಿ ಕಚೇರಿಯಲ್ಲಿ ಏನು ಆದೇಶ ಆಗುತ್ತೋ ಅದ್ರ ಮೇಲೆ ನಾವು ನೆಕ್ಸ್ಟ್ ಏನೋ ಅವರೇನೋ ಆದೇಶ ಮಾಡಿದ್ದಾದ ಮೇಲೆ ನಾವು ಫರ್ದರ್ ಸ್ಟೆಪ್ ನಾವು ಮಾಡಬೇಕಾಗುತ್ತೆ. ಅದನ್ನು ಬಿಟ್ಟು ಯಾವುದೇ ರೀತಿಯಲ್ಲೂ ಸಮೇತ ಈ ಅರ್ಜಿ ಕೊಟ್ಟರು ಅಥವಾ ನೀವು ಕೊಟ್ಟಂಥ ದಾಖಲೆ ಪ್ರಕಾರ ಆಗಲಿ ಅದು ಅವ್ರು ಮೂರ್ದಾರು ಏನು ಪ್ರಸ್ತಾಪ ಮಾಡಿದ್ದಾರೆ ವಿಷಯ ಅದ್ರ ಬಗ್ಗೆ ಆಗಲಿ ನಾವು ಯಾವುದೇ ರೀತಿ ಕ್ರಮ ವಹಿಸೋದಕ್ಕೆ ನಾವು ಅದನ್ನೇ ಡೈರೆಕ್ಷನ್ ನೀವು ಮಾಡಬೇಕು. ಬಟ್ ನಮ್ಮ ಪರವಾಗಿ ನೀವು ಕೆಲಸ ಮಾಡುವಾಗ ನಮ್ಮ ಪರವಾಗಿ ವರದಿ ಕೊಡಿ, ನಾವು ಪೂರ್ವ ದಾಖಲೆ ನಿಮ್ಮ ಹತ್ರ ಕೊಟ್ಟಿರಲ್ಲ. ಡಾಕ್ಯುಮೆಂಟ್ಸ್ ಕೊಡ್ತಿದ್ದೀರಾ ಅದನ್ನೆಲ್ಲ ನಾವು ಎ ಸಿ ಆಫೀಸ್ಗೆ ನಾವು ಕಳಿಸ್ಕೊಡ್ತೀವಿ. ಯಾಕೆಂತಂದರೆ ಎ ಸಿ ದಾಖಲೆ ನಡೀತಾ ಇದೆ. ಅದಕ್ಕೆ ಈಗ ಕರ್ನಾಟಕದಿಂದ 2 ದಾಖಲೆ ಬಂದರೆ ಇನ್ನೂ ಅನುಕೂಲ ಆಗುತ್ತೆ ಮೇಡಮ್, ನಮ್ಗೆ ಅನುಕೂಲ ಆಗುತ್ತೆ. ಅದನ್ನು ನಮ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಅಲ್ಲಿವರೆಗೂ ನಮ್ಮ ರೈತರಿಗೆ ಯಾವುದೇ ರೀತಿ ತೆರವುಗೊಳಿಸದೆ ಕ್ರಮ ವಹಿಸೋ ಜವಾಬ್ದಾರಿ ತಮ್ಮ ಮೇಲೆ ಇದೆ ಮೇಡಮ್. ತೆರವುಗೊಳಿಸದೇ ಇರೋದನ್ನು ನೀವು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವಾ? ಇಲ್ಲ ನೀವು ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಅಂತಾನೆ ನಾವು ರಿಪೋರ್ಟ್ನ ಕಳಿಸ್ತೀವಿ, ವಿತ್ ಡಾಕ್ಯುಮೆಂಟ್ ಪ್ರಕಾರ ನಾವು ಸಬ್ಮಿಟ್ ಮಾಡ್ತೀವಿ. ಅಷ್ಟೇ ಮಾಡಿ ಕಳಿಸ್ಕೊಡ್ತೀವಿ. ಒಂದು ಪ್ರತಿಭಟನೆ ಮಾಡೋದಕ್ಕೆಲ್ಲ ಬಂದಿದ್ದೀರಾ, ಅದು ನಮ್ಮ ಗಮನಕ್ಕೆ ಬಂದಿದೆ. ಈಗ ತಿಮ್ಸಂದ ಸರ್ವೆ ನಂಬರ್ 124 ಕೆಲವರು ಗೋಮಾನ ಜಮೀನು ಅಂತ ಹೇಳ್ತಿದ್ದಾರೆ, ಕೆಲವರು ಬಂದ್ಬಿಟ್ಟು ಸರ್ಕಾರಿ ಕಡಬು ಅಂತ ಹೇಳ್ತಿದ್ದಾರೆ. ಇದನ್ನು ನಾವು ಈಗಾಗಲೇ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದೀವಿ. ಇದರಲ್ಲಿ ಹಿಂದೆ ನಮ್ಮ ತಾಲೂಕು ಆಡಳಿತ ವತಿಯಿಂದನೇ ತಹಶೀಲ್ದಾರ್ ಕಡೆಯಿಂದನೇ ಕೆಲವರಿಗೆ ಸಾಗುವಳಿ ಚೀಟಿ ಮಂಜೂರಿ ಆಗಿದೆ, ಕೆಲವೊಂದು ದುರಸ್ತಿ ಹೊಸ ನಂಬರು ಸಮೇತ ಆಗಿದೆ. ಅದರ ದಾಖಲೆಗಳೆಲ್ಲ ನಮ್ಮ ಬಳಿನೂ ಇದೆ. ಜೊತೆಗೆ ನಾನು ಖುದ್ದು ಹೋಗಿ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನೆಲ್ಲ ಈಗಾಗಲೇ ಮಾನ್ಯ ಎ ಸಿ ಅವರ ಕಚೇರಿಯಲ್ಲಿ ಕೇಸ್ ನಡೀತಾ ಇದೆ. ಅದಕ್ಕೀಗ ನಮ್ಮದೇನಿದೆ ದಾಖಲೆ ಅದು ಮತ್ತು ಈಗ ತಾವೇನು ಇದು ಮಾಡಿ ಪ್ರತಿಭಟನೆ ಮಾಡಿ ನಮಗೆ ಮೆಮೊರಂಡಮ್ ಕೊಟ್ಟಿದ್ದೀರಾ, ಇದನ್ನೆಲ್ಲ ಸಮೇತ ನಾವು ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ. ಮೇಲಧಿಕಾರಿಗಳಿಂದ ಮತ್ತೆ ಫರ್ದರ್ ಆಕ್ಷನ್ ಏನು ಮಾಡಿ ಅಂತ ಆದೇಶ ಬರುತ್ತೋ ಅದುವರೆಗೂ ಸಮೇತ ನಾವು ಯಾವುದೇ ರೀತಿಯಲ್ಲೂ ಈಗ ನಿಮ್ಮ ಜಮೀನುಗಳೇನಿದೆ ಅದನ್ನು ನೀವು ಅದುವರೆಗೂ ಸಮೇತ ನಿಮ್ಮ ಜಮೀನು ಸ್ವಾಧೀನ ಕೊಡ್ಬೋದು. ಬಟ್ ಮೇಲಿನ ಅಧಿಕಾರಿಗಳ ಆದೇಶ ಏನೇನು ಬಂತು ಅಂತಂದರೆ ಸರ್ಕಾರದ ಆದೇಶ ಜೊತೆಗೆ ದಾಖಲೆ ಅದಕ್ಕಂತೂ ನಾವು ತಲೆ ಬಾಗಲೇಬೇಕಾಗುತ್ತೆ. ನೀವಾಗಲಿ ನಾವಾಗಲಿ ಅದು ಸರ್ಕಾರದ ಮಟ್ಟದಲ್ಲಿ ಏನು ಉತ್ತರ ಬರುತ್ತೋ ಅದಕ್ಕೆ ನೆಕ್ಸ್ಟ್ ತಾವೆಲ್ಲರೂ ತಲೆ ಬಾಗಲೇಬೇಕಾಗುತ್ತೆ. ಆಯಿತಾ? ನಮ್ಮ ಈ ಹೋರಾಟವನ್ನು ಬಹಳ ತಾಳ್ಮೆಯಿಂದ ಬಂದು ನಮ್ಮ ಅರ್ಜಿಯನ್ನು ಸ್ವೀಕರಿಸಿ ನಮ್ಮ ಮನವಿಗೆ ಸ್ಪಂದಿಸಿ ಸರ್ಕಾರಕ್ಕೆ ನಿಮ್ಮ ಪರವಾಗಿ ನಾನು ಮನವಿಯನ್ನು ಕಳಿಸ್ಕೊಡ್ತಪ್ಪ ಅಂತ ಹೇಳಿದ ಎಲ್ಲ ತಹಶೀಲ್ದಾರ್ಗೆ ಎಲ್ಲರೂ ಧನ್ಯವಾದ ಹೇಳ್ಬೋದಾ? ಇದುವರೆಗೂ ನಮಗೆ ಸಹಕರಿಸಿದ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗೆ ಹಾಗೂ ಇಲ್ಲಿ ನೆರವಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ, ಯಾಕಂದರೆ ಪತ್ರಿಕೆಯವರು ನಮ್ಮ ಪರವಾಗಿ ಕೆಲಸ ಮಾಡಬೇಕಾದಂಥ ಸಂದರ್ಭದಲ್ಲಿ ಕಳ್ಳರು ಕಾಕಿರುವಂಥ ಈ ಸಮಾಜದಲ್ಲಿ ರೈತರ ಅನ್ಯಾಯ ಆಗ್ತಾ ಇದ್ರೆ ಪತ್ರಿಕೆಯವರು ನೋಡ್ಕೊಂಡಿರ್ಬೋದು. ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ ನಮ್ದ ಅವ್ರಿಗೂ ಸ್ವಲ್ಪ ಧನ್ಯವಾದ ಹೇಳ್ತಾ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ಹಸಿರು ಸೇನೆಯ ಹೋರಾಟಕ್ಕೆ, ರೈತ ಮಹಿಳೆಗೆ, ರೈತ ಹೋರಾಟಕ್ಕೆ ಆಮೇಲೆ ಅಧಿಕಾರಿಗಳಿಗೂ ಸಹ ದುಡ್ಡು ಕೊಡಬೇಡಿ. ಯಾರಾದ್ರೂ ಕೇಳಿ ಅನುಷ್ಠಾನ ಹಾಕೊಳ್ಳಿ. ಇಲ್ಲಮ್ಮ, ಇಲ್ಲ ಮೇಡಮ್ ಮಾತಾಡ್ಬೇಡಿ. ಎಲ್ಲ ನಾವೇ ಮಾತಾಡೋದು.
ನನ್ನ ಹೆಸರು ಗೋವಿಂದಪ್ಪ ಅಂದು, ದಾಸನಹಳ್ಳಿ ವಿಲೇಜು, ಹೆಂಗಸಂದ್ರ ಪೋಸ್ಟು, ಕ್ಯಾಸಂಬೆಲ್ ಹೋಬಳಿ. ನಮ್ಮದು 3 ಎಕರೆ 15 ಗುಂಟೆ ನೆಲ ಇದು. 2 ಎಕರೆ ಕೊತ್ತಂಬರಿ ಇದೆ, 1 ಎಕರೆ ಕಡ್ಡೆಕೋಸಿದೆ. ಇದು ತುಂಬ ನಷ್ಟ ಆಗ್ತಾಯಿದೆ ನಮ್ಮದು. ಅದೇನೋ ಪರಿಹಾರ ಆಗಿ ಕೊಡಿ. ಸರ್ ನಮಸ್ಕಾರ, ನಾನು ಅಪ್ಪಾಜಿಗೌಡ ವೆಂಕಸಂದ್ರ, ಗ್ರಾಮ ಪಂಚಾಯತಿ ಸದಸ್ಯ. ಇಲ್ಲಿ ದಾಸನಹಳ್ಳಿಯಿಂದ ವೆಂಕಸಂದ್ರ ಅಚ್ಚುಕಟ್ಟುವರೆಗೂ ಪಾಲ್ಪಟ್ಟಮ್ಮನ ಹಳ್ಳ ಮತ್ತು ಪಾಲಾರ ಹಳ್ಳಕ್ಕೆ ಹೋಗುವಂಥ ರಾಜಕಾಲುವೆ ಟೋಟ್ಲಾಗಿ ಒತ್ತುವರಿ ಆಗಿರೋದ್ರಿಂದ ಬಂದಿರೋ ನೀರೆಲ್ಲನೂ ಅಚ್ಚುಕಟ್ಟು ಮೇಲೆ ಬರ್ತದೆ. ಅಚ್ಚುಕಟ್ಟು ಮೇಲೆ ಬಂದು ಎಲ್ಲ ಬೆಳೆಗಳು ನಾಶ ಆಗ್ತಾಯಿದೆ. ನಾನು ಇವಾಗ ಮೆಣಸಿನಕಾಯಿ, ಅವರೆಕಾಯಿ 2 ಹಾಕಿದ್ದೀನಿ 5 ಎಕರೆಯಲ್ಲಿ. ಎಲ್ಲ ಬೆಳೆನೂ ನಾಶ ಆಗಿದೆ. ಇದನ್ನು ಸರಿ ಮಾಡಬೇಕು, ರಾಜಕಾಲುವೆ ಒತ್ತುವರಿ ಆಗಿರೋದನ್ನು ತೆರವು ಮಾಡಿಸ್ಬೇಕಂದೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗ AC ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ 3 ವರ್ಷದಿಂದ ನಾವು ಅರ್ಜಿಗಳು ಕೊಟ್ಟುಕೊಂಡೇ ಬಂದಿದ್ದೀವಿ. ಆದರೆ ಯಾವುದೇ ಒಂದು ಕ್ರಮನೂ ತಗೊಂಡಿಲ್ಲ. ರಾಜಕಾಲುವೆ ಒಂದು ಸರ್ತಿ ಒತ್ತುವರಿ ಆಗಿರೋದನ್ನು ಸರಿ ಮಾಡಿದರೆ, ದುರಸ್ತಿ ಮಾಡಿದರೆ ನಮಗೆ ಈ ಪ್ರಾಬ್ಲಮ್ ಇರೋದಿಲ್ಲ ಸರ್. ಮೇಯ್ನ್ ರಾಜಕಾಲುವೆ ಸರಿ ಮಾಡಬೇಕು, ರಾಜಕಾಲುವೆ ಒತ್ತುವರಿ ಸರ್ವೆ ಮಾಡಿಸ್ಬೇಕು. ರಾಜಕಾಲುವೆ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೋ ಅದೆಲ್ಲ ಕಂಪ್ಲೀಟ್ ದುರಸ್ತಿ ಮಾಡಿಸಿ ರಾಜಕಾಲುವೆಯಲ್ಲಿ ನೀರು ಪಾಲಾರ್ ನದಿಗೆ ಹೋಗೋಷ್ಟು ಮಾಡಿದರೆ ನಮಗೆ ಪ್ರಾಬ್ಲಮ್ ಇರೋದಿಲ್ಲ ಸರ್. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. என்ன கூல் என்ன வேணும்னாலும் பிகிக்கு கால் பண்ணுங்க. 15 நிமிஷத்துல ஹோம் டெலிவரியா அள்ளுங்க. பிகி. For orders and delivers call on 9986692006. ದಿ ಲಸ್ಸಿ ಶಾಪ್, ಮಜ್ದಾ ಬಿಲ್ಡಿಂಗ್, ಫಸ್ಟ್ ಕ್ರಾಸ್ ರೋಡ್. ಇಲ್ಲಿ ನಿಮಗೆ ಎಲ್ಲಾ ವಿಧವಾದ ಫ್ರೆಶ್ ಜ್ಯೂಸಸ್, ಮಿಲ್ಕ್ ಶೇಕ್ಸ್, ಫ್ರೆಂಚ್ ಫ್ರೈಸ್, ಬರ್ತ್ಡೇ ಕೇಕ್ಸ್, ಎಕ್ಲಿಸ್ ಕೇಕ್ಸ್ ಸಿಗುತ್ತೆ with 100% quality. Home delivery now available. The Lassi Shop, Mazda Building, First Cross Road. ಈಗಲೇ ಆರ್ಡರ್ನ ಪ್ಲೇಸ್ ಮಾಡಿ 9738730106. ನಿಮ್ಮ ಮನೆಯಲ್ಲಿ ಫಂಕ್ಷನ್, ಡೆಕೋರೇಷನ್, ಕ್ಯಾಟರಿಂಗ್ ಮುಂತಾದ ಅರೇಂಜ್ಮೆಂಟ್ ಅನ್ನ ಎಲ್ಲಿ ಬುಕ್ ಮಾಡೋದು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಯೋಚನೆ ಬಿಡಿ, ನಮಗೆ ಒಂದೇ ಒಂದು ಕಾಲ್ ಮಾಡಿ. ನಿಮ್ಮ ಯಾವುದೇ ಫಂಕ್ಷನ್ ಆಗಿರಲಿ, ಎಲ್ಲ ಅರೇಂಜ್ಮೆಂಟ್ ನಮ್ಮ ಕಡೆಯಿಂದ. ನಿಮ್ಮ ಫಂಕ್ಷನ್ ನಮ್ಮ ಅರೇಂಜ್ಮೆಂಟ್. ಮಂಟಪ ಬುಕ್ಕಿಂಗ್, ಡೆಕೋರೇಷನ್, ಕ್ಯಾಟರಿಂಗ್, ಇನ್ವಿಟೇಷನ್ ಪ್ರಿಂಟಿಂಗ್, ಮ್ಯೂಸಿಕ್, DJ, ಫೋಟೋಗ್ರಫಿ, ವಿಡಿಯೋಗ್ರಫಿ ಮುಂತಾದ ಅರೇಂಜ್ಮೆಂಟ್ ಮಾಡಲಾಗುತ್ತೆ. ಹಾಗಾದ್ರೆ ತಡ ಯಾಕೆ? ಈಗಲೇ ಕರೆ ಮಾಡಿ. ತಾರಕ್ ಡ್ರೀಮ್ ಈವೆಂಟ್ಸ್. ಮೊಬೈಲ್ ಸಂಖ್ಯೆ 7892563199.